ಜೀವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗ ನಗರದ ಎರಡನೇ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ವಾಸವಿ ಜುವೆಲ್ಸ್ ಮಾಲೀಕರಾದ ದೇವರಾಜ ಗುಪ್ತ ಮತ್ತು ಶ್ರೀಮತಿ ಜಯಶ್ರೀ ದಂಪತಿಗಳ ಮನೆಯಲ್ಲಿ ಅನಂತ ಪದ್ಮನಾಭ ವ್ರತವನ್ನು ಆಚರಿಸಲಾಯಿತು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯಂದು ಸತತ 24 ವರ್ಷದಿಂದ ಅನಂತ ಪದ್ಮನಾಭ ವ್ರತದ ಆಚರಣೆಯಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಯಿತು. ದೇವರಾಜ ಗುಪ್ತರವರ ಧರ್ಮಪತ್ನಿ ಶ್ರೀಮತಿ ಜಯಶ್ರೀರವರ ಕೈಚಳಕದಲ್ಲಿ ಕೇವಲ ಹತ್ತಿ ಮತ್ತು ವಿವಿಧ ಪರಿಕರಗಳೊಂದಿಗೆ ರೂಪುಗೊಂಡ ಅನಂತ ಪದ್ಮನಾಭನ ಮೂರ್ತಿಯು ನೋಡುಗರ ಕಣ್ಮನ ಸೆಳೆಯಿತು. ವಿಶೇಷವಾಗಿ ಅಲಂಕೃತಗೊಂಡ ಅನಂತ ಪದ್ಮನಾಭನ ಮೂರ್ತಿಯು ಭಕ್ತಿ ಭಾವದಿಂದ ವಿವಿಧ ಪೂಜಾ ವಿಧಾನಗಳಿಂದ ಕಂಗೊಳಿಸುತ್ತಿತ್ತು. ಲೋಕ ಕಲ್ಯಾಣಾರ್ಥವಾಗಿ ನಡೆದ ಅನಂತ ಪದ್ಮನಾಭ ವ್ರತ ಆಚರಣೆಯಲ್ಲಿ ಹಲವು ಸ್ನೇಹಿತರು, ಬಂಧು ಮಿತ್ರರು, ಹಿತೈಷಿಗಳು ಪೂಜಾ ಕಾರ್ಯದಲ್ಲಿ ಭಾಗವಹಿಸಿ ಪ್ರಸಾದ ಸೇವಿಸಿ ಪುನೀತರಾದರು. ಹರಿಓಂ. ಇಂದು ಭಾದ್ರಪದ ಶುಕ್ಲ ಚತುರ್ದಶಿ, ಅನಂತ ಪದ್ಮನಾಭ ಚತುರ್ದಶಿ ದಿನ ಅನಂತ ಪದ್ಮನಾಭ ವ್ರತವನ್ನು ವಿಶೇಷವಾಗಿ ನಮ್ಮ ಮನೆಯಲ್ಲಿ ತಲತಲಾಂತರಗಳಿಂದನೂ ಮಾಡ್ಕೊಂಡು ಬಂದಿರೋಂಥದ್ದು ತುಂಬ ವಿಶೇಷ. ಇದರಲ್ಲಿ ಎಲ್ಲದೂ ಅನಂತನಿಗೆ 14 ಎಣಿಕೆ ರೂಪದಲ್ಲಿ ಅರ್ಪಣೆ ಆಗ್ತದೆ. ಆರತಿ ತಟ್ಟೆ ಇರ್ಬೋದು, ಎಲ್ಲದನ್ನು ಕೂಡ ವಿಶೇಷವಾಗಿ 14 ರೂಪದಲ್ಲಿ ಮಾಡ್ತೀವಿ. ಅದರಲ್ಲಿ ಇನ್ನೂ ವಿಶೇಷ ಅಂತಂದರೆ ನಮ್ಮ ಮನೆಯಲ್ಲಿ ಅನಂತನ ವಿಗ್ರಹ ನೀವು ನೋಡ್ತಾ ಇರ್ಬೋದು. ಇದನ್ನೆಲ್ಲ ಹತ್ತಿಯಿಂದ ತಯಾರು ಮಾಡಿರೋಂಥದ್ದು ನಮ್ಮ ಶ್ರೀಮತಿ ಜಯಶ್ರೀ. ಇವಳು ಸ್ವಂತ ಕೈಯಿಂದ ಈ ವಿಗ್ರಹ ಇದನ್ನೆಲ್ಲ ತಯಾರು ಮಾಡಿ ಅವಳ ಸ್ವಂತ ಆಸಕ್ತಿಯಿಂದ ಪ್ರತಿಯೊಂದನ್ನು ಯಾವುದೇ ವಿಧವಾದ ಕುಂದು ಬರದ ರೀತಿ ಇದನ್ನು ತಯಾರು ಮಾಡಿ ಪ್ರತಿ ಸರಿನ ಒಂದು ವಿಶೇಷ ಅಲಂಕಾರ ಮಾಡಿ ಭಗವಂತನಿಗೆ ಅರ್ಪಣೆ ಮಾಡ್ತೀವಿ. ಆರತಿ ತಟ್ಟೆಗಳು ಕೂಡ ವಿಶೇಷವಾಗಿ ಬೇರೆ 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 14 ತಟ್ಟೆನೂ ಕೂಡ ವಿಶೇಷವಾಗಿ ಅರ್ಪಣೆ ಮಾಡೋವಂಥದ್ದು. ಇಂದು ವಿಶೇಷವಾಗಿ ಇನ್ನು ಸಂಜೆ ನಮಗೆ ಎಲ್ಲ ಅತಿಥಿಗಳು, ಸ್ನೇಹಿತರು ಎಲ್ಲರನ್ನೂ ಕೂಡ ಇದರಲ್ಲಿ ಕರೆದು ಮನೆಯಲ್ಲಿ ಅವರು ಬಂದು ನೋಡೋದಕ್ಕೆ ಎಲ್ಲ ಅರ್ಶನ ಕುಂಕುಮ ಬರ್ತಾರೆ. ವಿಶೇಷವಾಗಿ ನಡೀತಾ ಇರುತ್ತೆ ಇದು. ಇದು ಪ್ರತಿ ಕೆಲವರು ಮನೆಗಳಲ್ಲಿ 14 ವರ್ಷ ಆದ ನಂತರ ಉದ್ಯಾಪನೆ ಮಾಡ್ತಾರೆ. ಉದ್ಯಾಪನೆ ಮಾಡಿ ಮತ್ತೆ ಮುಂದುವರಿಸ್ತಾರೆ, ಅದೂ ಇರ್ತದೆ. ಒಂದು ವಿಶೇಷ ಅನಂತನ ವ್ರತ ಅನ್ನೋದು ನಮ್ಮಲ್ಲಿ ಯಾವ ಗಣೇಶನ ಹಬ್ಬ ಯಾವ ರೀತಿನೋ ಅದೇ ಥರ ಈ ಅನಂತ ಚತುರ್ದಶಿ ಕೂಡ ವಿಶೇಷವಾಗಿರುತ್ತೆ. ಇದರಲ್ಲಿ 14 ಎಳೆದು ಒಂದು ದಾರನ ಕಟ್ಕೊಂಡಿರ್ತಾರೆ ಪೂಜೆ ಮಾಡೋವಂಥವ್ರು. ಅವರು ಯಾವುದೋ ಕಾಲದಲ್ಲಿ ಹಿಂದೆ ನಮ್ಮ ಕುಟುಂಬಕ್ಕೆ ಆ ದಾರ ಯಾವುದೋ ರೀತಿಯಲ್ಲಿ ಬಂದಿರೋವಂಥದ್ದು, ಯಾರಿಗೆ ಆ ದಾರ ಬಂದಿರುತ್ತೋ ಅವರು ಆ ವ್ರತನ ಮಾಡಬೇಕು ಅಂತೇಳಿ ಒಂದು ನಡ್ಕೊಂಡು ಬಂದಿದೆ. ಈಗ ನಾವು ಕೂಡ ಮಾಡಿದ ನಂತರ ಈ ದಾರನ ಒಂದು ವಿಸರ್ಜನೆ ಮಾಡ್ತೀವಿ. ಆ ವಿಸರ್ಜನೆ ಮಾಡಿದ ನಂತರ ಅದು ಯಾರಿಗೆ ಸಿಗ್ತದೆ ಅವರು ಕೂಡ ಮಾಡ್ತಾರೆ. ಆ ಥರ ನಡ್ಕೊಂಡು ಬಂದಿದೆ ಇದು. ಇದು ಈ ಅನಂತ ವ್ರತದ ಒಂದು ಕ್ರಮ ಈ ರೀತಿಯಾಗಿ ಇರ್ತದೆ. ನನಗೆ ಹತ್ತಿ ಇದರಿಂದ ಒಂದು ಸಣ್ಣ ಮೊಗ್ಗಿನಿಂದ ಯಾವ ಥರ ಮಾಡಬೇಕು, ಒಂದು ಏನಾದರೂ ಮಾಡಬೇಕಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಒಂದು ಸಣ್ಣದಾಗಿ ಒಂದು ಸಣ್ಣ ಗಣೇಶನ ಮಾಡಿ ಟ್ರೈ ಮಾಡಿ ನೋಡಿದೆ. ಆಮೇಲೆ ಒಂದು ಹಾಗೆ ಬೆಳವಣಿಗೆಯಾಗಿ ಈ ಹಂತಕ್ಕೆ ಬಂದಿದೆ. ದೇವಸ್ಥಾನಗಳಿಗೆ ಕವಚಗಳನ್ನು ತುಂಬ ಥರದಲ್ಲಿ ಮಾಡಿಕೊಟ್ಟಿದ್ದೀನಿ. ಆ ಕವಚ ಅಂದರೆ ಬೆಳ್ಳಿ ಕವಚ ಹಾಕೋ ಥರ, ಈ ಹತ್ತಿ ಇದನ್ನು ಹಾರ್ಡ್ ಆಗೋ ಥರ ಮಾಡಿಬಿಟ್ಟು ಅದನ್ನು ಎಷ್ಟು ಸರಿ ಬೇಕಾದರೂ ಹಾಕಿ ಎತ್ತಿಡ್ಬೋದು, ಆ ಥರ ಮಾಡಿಕೊಟ್ಟಿದ್ದೀನಿ. ಈ ವಿಗ್ರಹಗಳನ್ನು ಯಾವ ಥರ ನಮ್ಮ ಈಗ ನನಗೊಂದು ಅನ್ನಿಸ್ತು ಅಂದರೆ ಆ ಥರ ನಾನು ಮಾಡಬೇಕು ಮಾಡಬೇಕು ಅಂತಂದಮೇಲೆ ಅದನ್ನು ವಜ್ರಾಂಗಿ ಆ ಥರದ್ದೆಲ್ಲ ನನ್ನ ಮನಸ್ಸಿಗೆ ಬಂದಿದ್ದನ್ನು ನಾನು ಮಾಡಿದ್ದೀನಿ. ಆ ದೇವರು ಯಾವ ಶಕ್ತಿ ಕೊಟ್ಟಿದ್ದಾನೆ. ಪರಂಪರಾಗತವಾಗಿ ತಮ್ಮ ಮನೆಯಲ್ಲಿ ಅನಂತ ಪದ್ಮನಾಭ ವ್ರತ ಆಚರಿಸುತ್ತಾ ಬಂದಿರುವ ವಾಸವಿ ಜುವೆಲ್ಸ್ ಮಾಲೀಕರಾದ ದೇವರಾಜ ಗುಪ್ತ ದಂಪತಿಗಳು ಸಕಲರಿಗೂ ಸನ್ಮಂಗಳ ಪ್ರಾಪ್ತಿಯಾಗಲಿ ಎಂದು ಪ್ರಾರ್ಥಿಸಿದರು. ಜೀವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಇದು ಕೋಟೆನಾಡಿನ ಕನ್ನಡಿ.